ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತು ನಾನು ನಿಮಗೆ ಒಂದು ಟೈನಿಯಸ್ಟ್ ವಾಷಿಂಗ್ ಮಿಷನ್ನ ಅನ್ಬಾಕ್ಸ್ ಮಾಡಿ ಅದು ರಿವ್ಯೂ ಕೊಡ್ತೀನಿ. ಇದರ ಪ್ರೈಸ್ ಬಂದ್ಬಿಟ್ಟು 1500 ಆ್ಯಂಡ್ ನಾನು ಇದನ್ನು ಆರ್ಡರ್ ಮಾಡಿದ್ದು ಅಮೆಝಾನಲ್ಲಿ. ಇದು ಬೇರೆ ಸೈಟಲ್ಲೂ ಕೂಡ ಇರುತ್ತೆ, ನೀವು ಕೂಡ ಚೆಕ್ಔಟ್ ಮಾಡ್ಕೊಳ್ಳಿ. ಇದು ಎಷ್ಟು ಚಿಕ್ಕದಂದರೆ ಜಸ್ಟ್ ಒಂದು ಬಕೆಟಷ್ಟು ಸೈಜ್ ಇರುತ್ತೆ, ಬಟ್ ಎಫಿಷಿಯನ್ಸಿ ಹಾಗೂ ಕ್ವಾಲಿಟಿ ಬಂದು 10/10 ಕೊಡ್ಬೋದು. ಈ ಪ್ರಾಡಕ್ಟ್ ಬಂದು ಬ್ಯಾಚುಲರ್ಸ್ಗೆ ತುಂಬ ಯೂಸ್ ಆಗುತ್ತೆ, ಹಾಗೆ ಚಿಕ್ಕ ಚಿಕ್ಕ ಬಟ್ಟೆಗಳು ಯಾವುದೇ ಇದ್ರೂ ವಾಶ್ ಮಾಡೋದಕ್ಕೂ ಯೂಸ್ ಆಗುತ್ತೆ. ಇದರಲ್ಲಿ 3 ಡಿಫ್ರೆಂಟ್ ಟೈಪ್ಸ್ ಆಫ್ ಟೈಮರ್ಸ್ ಇದೆ. ಒಂದು 4 ಮಿನಿಟ್, 5 ಮಿನಿಟ್ಸ್ ಹಾಗೂ 10 ಮಿನಿಟ್ಸ್. ಪವರ್ ಬಟನ್ ನಾವು 2 ಸೆಕೆಂಡ್ಸ್ ಪ್ರೆಸ್ ಮಾಡಿದ್ರೆ ಸಾಕು, ಸ್ಟಾರ್ಟ್ ಆಗುತ್ತೆ. 1 ಅಥವಾ 2 ಬಟ್ಟೆ ಹಾಕಿ ಸ್ವಲ್ಪ ನೀರು ಹಾಕಿ ವಾಷಿಂಗ್ ಪೌಡರ್ ಹಾಕಿ ಒಂದು 5 ಮಿನಿಟ್ಸ್ ಆರ್ 10 ಮಿನಿಟ್ಸ್ ಆನ್ ಮಾಡಿದ್ರೆ ಸಾಕು, ಕೊಳೆ ಎಲ್ಲ ನೀಟಾಗಿ ಹೋಗಿ ರೆಡಿಯಾಗಿರುತ್ತೆ. ಇದರಲ್ಲಿ ಡ್ರೈಯರ್ ಕೂಡ ಇದೆ, ಆದರೆ ಡ್ರೈಯರ್ ಯೂಸ್ ಮಾಡದಿರೋದೇ ಒಳ್ಳೆಯದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಸಿ ಯು ಗೈಸ್ ಇನ್ ಮೈ ನೆಕ್ಸ್ಟ್ ಬ್ಲಾಗ್. ಬಾಯ್.